ಪ್ರಯೋಜನ ಮಂಜು ಮರೆ ಅದರಿಂದ ಸತ್ತವ್ರು ಮತ್ತೆ ಎದ್ದು ಬರ್ತಾರ ಬರೋದೇ ಇಲ್ಲ ಇಲ್ಲ ತಾನೆ ಪಪ್ಪ ನಾನೊಂದು ಪ್ರಶ್ನೆ ಕೇಳ ಕೇಳು ಅಮ್ಮ ಕಷ್ಟಪಟ್ಟು ಮಂಜು ಒಂದಲ್ಲ ಒಂದಿನ ಪ್ರತಿಯೊಬ್ಬರು ಸಾಯಲೇಬೇಕು ಸಾವಿಂದ ತಪ್ಪಿಸ್ಕೊಳಕ್ಕೆ ಯಾರಿಂದ ಸಾಧ್ಯವಿಲ್ಲ ಯಾಕೆ ಸಾಧ್ಯ ಇಲ್ಲ ಪಪ್ಪ ನೀನ್ ದೊಡ್ಡವನಾದ್ಮೇಲೆ ನಿನ್ಗೆ ಎಲ್ಲ ಅರ್ಥ ಆಗುತ್ತೆ ನೋಡ್ ಮರಿ ಹುಟ್ಟು ಸಾವು ಇದೆಲ್ಲ ವಿಧಿ ನಿಯಮ ಹಾಗಂದ್ರೆ ಏನೋ ಪಪ್ಪ ಮಂಜು ಮರಿ ಇವತ್ತು ನೀನು ನಾನು ಸೇರಿ ಒಂದು ಹೊಸ ಆಟ ಆಡೋಣ ನೋಡು ಅಲ್ಲಿ ನೋಡು ಆ ಕೋಚ್ ಗಾಡಿ ಇದೆಯಲ್ಲ ಅಲ್ಲಿವರೆಗೆ ಇದ್ರೆ ನನ್ನ ಆಮ್ಲೆಟ್ ನಿನ್ ಕೊಡ್ತೀನಿ ನಾನು ಒಂದ್ ವೇಳೆ ಗೆದ್ ಬಿಟ್ರೆ ನಿನ್ನ ಆಮ್ಲೆಟ್ ನನ್ ಕೊಡ್ಬೇಕಾಗತ್ತೆ ಓಕೆ ಮಂಜು ಮರಿ ರನ್ನಿಂಗ್ ರೇಸ್ ಅಲ್ಲಿ ನೀನೆ ಗೆದ್ದು ಬಿಟ್ಟೆ ಹೇಗೋ ಹೇಳ್ತೀಯಾ ನೀನು ರನ್ನಿಂಗ್ ರೇಸ್ ನಲ್ಲಿ ನನ್ನ ಸೋಲ್ಸಕ್ಕಾಗಲ್ಲ ನನ್ನ ಯಾರಕ್ಕೂ ಆಗಲ್ಲ ಸ್ವಲ್ಪ ಮುಂದೆ ಓಡ್ಬಿಟ್ರೆ ಇದ್ರು ಸೋಲ್ಬಿಟ್ಟು ಬಿಡ್ತೀಯಾ ಇವೆಲ್ಲ ವಯಸ್ಸಾಗಿರೋ ಲಕ್ಷಣ ಪಾಪ ಹೌದಪ್ಪ ನಮ್ ತಂದೆ ನೀನ್ ಹೇಳಿದ್ದೆ ಕರೆಕ್ಟ್ ಪಾಪ ನೀನು ನಿನ್ನ ಆರೋಗ್ಯನ ಸರಿಯಾಗಿ ನೋಡ್ಕೊತಾ ಇಲ್ಲ ಹೌದಪ್ಪ ನಂದೇ ತಪ್ಪು ಬಿಟ್ಟು ಬಿಡು ಸಾರಿ ಏನು ಸಾರಿ ಕಣ ವೆರಿ ವೆರಿ ಸಾರಿ ಮಂಜು ತಿಂಡಿಗೆ ಬನ್ನಿ ಹೋಗು ಓಡು ಗೋ ರನ್ನಿಂಗ್ ರೇಸ್ ನೀನೇ ಗೆದ್ದೆ ತಕ ನೀವಿಬ್ರು ಇಷ್ಟೊತ್ತು ಎಲ್ಲಿ ಹೋಗಿದ್ರಿ ಗಂಡಸರಿಗೆ ಆಗಲ್ಲ ಕೇಳಬಾರ್ದು ಚಿಕ್ಕಮ್ಮ ನೂರೆಂಟು ಕಡೆ ಸುತ್ತಾರ್ತೀವಿ ಯಾವ ದಾರಿ ತಿಂಡಿ ಹಾಕೋ ಬಾಯ್ ಮುಚ್ಚೋ ಬಾರಿ ದೊಡ್ಡ ಮನುಷ್ಯ ಇವನು ಪಿಶಾಚಿ ನಾನ್ ಪಿಶಾಚಿ ಆದ್ರೆ ನೀನೇ ನನ್ ಚಿಕ್ಕಮ್ಮ ಚಿಕ್ಕಮ್ಮ ಪಿಶಾಚಿ ಹಾಕ್ಬಿಡ್ತೀನಿ ನೋಡು ತಲೆ ಹರಟೆ ನನ್ನೇ ಪಿಶಾಚಿ ಅಂತೀಯೇನೋ ಹೌದು ಅಂತೀನಿ ನೀನೇ ದೊಡ್ಡ ಪಿಶಾಚಿ ದೊಡ್ಡವರಿಗೆ ಗೌರವದಿಂದ ಮಾತಾಡಿಸ್ಬೇಕು ಈಗೆಲ್ಲ ಮಾತಾಡಬಾರ್ದು ತಿಂಡಿ ತಿನ್ನುವಾಗಂತೂ ಮಾತೇ ಆಡಬಾರ್ದು ಮತ್ತೆ ನೀ ಮಾತಾಡ್ತಾ ಇದೀಯಲ್ಲ ಪಕ್ಕ ಹೌದಪ್ಪ ನಂದೇ ತಪ್ಪು ಸಾರಿ ಏನು ಸಾರಿ ವೆರಿ ಗುಡ್ ವಿಜಯ ಮಗು ಮಗು ಅಂತ ಈ ಮದ್ದನ್ನ ಮುದ್ದು ಮಾಡಿ ಮಾಡಿ ತಲೆ ಮೇಲೆ ಕೂರಿಸ್ಕೊಂಡಿದ್ಯಾ ಅದಕ್ಕೆ ಅವನು ವಯಸ್ಸಿಗೆ ಮೀರಿದ ಮಾತುಗಳನ್ನ ಆಡ್ತಾ ಇದ್ದಾನೆ ನೋಡು ಸ್ವಲ್ಪ ಹದ್ಬಸ್ನಲ್ಲಿ ಇಟ್ಕೋಬೇಕು ಪಾಪ ನೀನೇನು ತಿಳ್ಕೊಳ್ದೆ ಹೋದ್ರೆ ನಾನು ಚಿಕ್ಕಮ್ಮನಿಗೆ ಚಿಕ್ಕ ಪ್ರಶ್ನೆ ಕೇಳ್ತೀನಿ ಕೇಳು ಆಯಾಸ ಮಾಡ್ಕೋತೀಯಾ ಅವ್ನು ಈ ಜನ್ಮದಲ್ಲಿ ಸಿಗೋದಿಲ್ಲ ಕೂತ್ಕೋ ಬಾ ಚಿಕ್ಕಮ್ಮ ನೀನು ನಿಜವಾಗ್ಲೂ ಮಂಜುನ ಹೊಡಿಬೇಕು ಅಂತಿದ್ಯಾ ಅಯ್ಯೋ ಹುಚ್ಚಪ್ಪ ನಿಜವಾಗ್ಲೂ ಮಂಜುನ ಹೊಡಿತೀನಿ ಅನ್ಕೊಂಡಿದ್ಯಾ ಸುಮ್ನೆ ಬೆದರಿಸ್ದೆ ಅಷ್ಟೇ ಕಣ ನೋಡು ಅವನ್ ಮಾತಾಡ್ತಾ ಇರೋದನ್ನ ಕೇಳ್ತಾ ಇದ್ರೆ ನನಗೆಷ್ಟು ಸಂತೋಷವಾಗುತ್ತೆ ಗೊತ್ತಾ ಅವನ್ ಸ್ವಲ್ಪ ತುಂಟ ಅಷ್ಟೇ ಅವನು ತುಂಬಾ ಬುದ್ಧಿವಂತನಾಗ್ತಾನೆ ಕಣೋ ಅವನು ಸ್ಕೂಲ್ಗೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ನನ್ನ ಮನಸ್ಸು ಎಷ್ಟು ತಳಮಳವಾಗುತ್ತೆ ಗೊತ್ತಾ ಅವನ್ ಈ ಮನೇಲಿ ಇಲ್ದೇ ಇದ್ರೆ ಬಿಕೋನ್ಸುತ್ತೆ ಕಣಪ್ಪ ನಿಜ ಶಿಕಮ್ಮ ನಾನು ಒಂದ್ ನಿಮಿಷನಾದ್ರೂ ಮಂಜುನ ಬಿಟ್ಟಿದ್ರೆ ಪ್ರಾಣನೇ ಹೋದಾಗತ್ತೆ ಅವನೇ ನನ್ನ ಸರ್ವಸ್ವ ಮಾಡ್ಲಿ ಮಂಜು ನೀನ್ ಸ್ನಾನ ಮಾಡಿಸ್ಬೇಕು ಬಟ್ಟೆನೂ ಹಾಕ್ಬೇಕು ಎಲ್ಲ ಹೆಂಗಸರ ಕೆಲಸ ನಾನೇ ಮಾಡ್ಬೇಕಲ್ಲ ಎನಿವೇ ಡೋಂಟ್ ವರಿ ನೀನ್ ಕರೆಕ್ಟ್ ಟೈಮ್ ಸ್ಕೂಲಿಗೆ ಸೇರಿಸ್ತೀನಿ ಓಕೆ ಒನ್ ಟು ಗೋ
ಎಂತ ಅವಮಾನ ಆಯ್ತು. ನಮ್ಮವನ್ ಈ ಪಂದ್ಯದಲ್ಲಿ ಸೋತೋಗಿ ನಮಗೆ ಬರ್ಬೇಕಾದ ಹಣ ಎಲ್ಲ ಹಾಳಾಯ್ತು. ಆಚೆಗೆ ಹೇಳು. ಆ ಚರಣ್ ತುಂಬಾ ಶಕ್ತಿವಂತ. ಅವನ್ ಒಂದೊಂದ್ ಹೊರತ ಒಂದೊಂದ್ ತಂತು ಎಷ್ಟು ಬಲವಾಗಿತ್ತು ಗೊತ್ತಾ? ಹೌದು, ಆ ಚರಣ್ ಜೊತೆ ನಮ್ ವಿಜಯ್ ಪೈಪೋಟಿ ಗಿಳಿದಿದ್ರೆ ಅವನ್ ಸೋಸ್ ಬಿಡ್ತಿದ್ದ. ಓ, ಎಂತ ಒಳ್ಳೆ ಸಮಯದಲ್ಲಿ ಬಾಕ್ಸಿಂಗ್ ಮಾಡಲ್ಲ ಅಂತ ನಿರಾಕರಿಸ್ಬಿಟ್ನಲ್ಲ. ಛೇ, ಯಾಕೆ ಒಪ್ಕೊಳ್ಳಲ್ಲ ಅಂದ? ಅದೇ ನಂಗೂ ಅರ್ಥ ಆಗ್ತಾ ಇಲ್ಲ. ಎಂತ ಒಳ್ಳೆ ಅವಕಾಶ ಹಾಳು ಮಾಡ್ಬಿಟ್ಟ. ಛೇ ಛೇ, ಮೇಲೆ ತಗೊಳ್ಳಿ. ಹಲೋ ವಿಜಯ್. ಹಲೋ ಪ್ರೇಮ, ಹೇಗಿದ್ದೀಯಾ? ಇವತ್ತು ನಮ್ಮಣ್ಣ ತುಂಬಾ ಅಪ್ಸೆಟ್ ಆಗಿದ್ರು. ಯಾಕೆ? ಯಾಕೆಂದ್ರೆ ಇವತ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಆ ಚರಣ್ ಜೊತೆ ನಮ್ಮ ಅಣ್ಣನ ಕಡೆ ಸೋತ್ ಹೋದ. ಅದಕ್ಕೆ ಅಷ್ಟೇ ತಾನೆ? ಆ ಜಗದಲ್ಲಿ ನೀವಿದ್ದಿದ್ರೆ ಖಂಡಿತ ಜಯ ನಿಮ್ಗೆ ಸಿಕ್ಕಿತ್ತು ವಿಜಯ್. ಅಲ್ಲ ವಿಜಯ್, ನೀವಿಷ್ಟೊತ್ತು ಬಾಕ್ಸರ್, ನಿಮ್ ಜೊತೆ ಪೈಪೋಟಿಗೆ ಬೇರೆ ಪ್ರತಿಸ್ಪರ್ಧಿಗಳೇ ಇಲ್ಲ. ಇಂಥ ಸಮಯದಲ್ಲಿ ಕೈ ತುಂಬಾ ಹಣ, ಆಸ್ತಿ, ಸಂಪತ್ತು ಎಲ್ಲ ಗಳಿಸ್ಬೋದಾಗಿತ್ತು. ಅದನ್ನ ಬಿಟ್ಟು ಬಾಕ್ಸಿಂಗ್ ನ ನೀವೇ ರಿಟೈರ್ಡ್ ಆದ್ರೆ ಅದು ಸಾಕು ಅನ್ನಿಸ್ತು. ಅದಕ್ಕೆ ಬಾಕ್ಸಿಂಗ್ ಬಿಟ್ಬಿಟ್ಟೆ. ವಿಜಯ್, ಈ ಸಂಸ್ಥೆಗೆ ನೀನು ಬರೀ ಮ್ಯಾನೇಜರ್ ಮಾತ್ರ ಅನ್ಕೊಂಡಿದ್ಯಾ? ಸ್ವಲ್ಪ ನಾನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಿದ್ರೆ ಇದಕ್ಕಿಂತ ಹೆಚ್ಚಿನ ಸ್ಥಾನ ಸಿಕ್ಕಿತ್ತು. ನೀನೊಬ್ಬ ದಡ್ಡ, ನಿನ್ಗೆ ಏನು ಅರ್ಥವಾಗಲ್ಲ. ಬರೋಕ್ ಲೇಟ್ ಮಾಡ್ತೀಯ ಅಂತ ನಾನೇನೋ ಕರ್ಕೊಂಡು ಹೋಗಕ್ ಬಂದ್ಬಿಟ್ಟೆ. ವೆರಿ ಗುಡ್, ನೀನು ಒಳ್ಳೆ ಟೈಮಿಗೆ ಬಂದ್ಬಿಟ್ಟೆ. ಹೋಗೋಣ, ಬಾಯ್, ಸೀ ಯು. ಮಂಜು, ಮಂಜು ಆಕಡೆ ತಿರ್ಕೋ ಪಾಪ, ನಾ ಪೈಜಾಮ ಹಾಕೊಂತ ಇದ್ದೀನಿ. ನೀನ್ ಪೈಜಾಮ ಹಾಕೊಂಡ್ರೆ ನಾನೇ ಯಾಕೋ ಆಕಡೆ ತಿರ್ಕೋಬೇಕು? ಕೂಡ ಹಾಕ್ತೀನಿ. ಅರೆ, ದಿನ ನಿನ್ಗೆ ನಾನೇ ಸ್ನಾನ ಮಾಡ್ತಿದ್ದೆ, ಪೌಡರು ಹಾಕ್ತಿದ್ದೆ, ಈಗ ಯಾಕೆ ಪೈಜಾಮ ಹಾಕಬಾರ್ದು? ಅಯ್ಯೋ, ಆಗ ನಾನ್ ಚಿಕ್ಕ ಮಗು, ಈಗ ನಾನ್ ದೊಡ್ಡವನಾಗಿದ್ದೀನಿ, ನಂಗೆ ನಾಚಿಕೆ ಆಗುತ್ತೆ. ಆಕಡೆ ತಿರ್ಕೋ ಪಾಪ. ಓಕೆ ಮೈ ಡಿಯರ್ ಸನ್, ಗುಡ್ ನೈಟ್. ನಿನ್ ಹಾಸಿಗೆ ಅದು, ಅಲ್ಲೋಗ್ ಮಲ್ಕೋ. ಪಾಪ ಪಾಪ ಪ್ಲೀಸ್, ನಾನು ನಿನ್ನ ಹತ್ರನ ಮಲ್ಕೊಂತೀನಿ. ನಿನ್ ಕೈ ಮೇಲೆ ನಾನು ತಲೆ ಇಟ್ಕೊಂಡು ಮಲಗ್ರೆ ನಂಗೆ ನಿದ್ದೆ ಬರೋದು, ಇಲ್ಲ ನಿದ್ದೆನೇ ಬರಲ್ಲ. ಕಳ್ಳ, ಈಗ ತಾನೆ ಹೇಳಿದೆ ನಾನು ದೊಡ್ಡವನಾಗಿದ್ದೀನಿ ಅಂತ, ಈಗ ಹೇಳ್ತೀಯ ಪಕ್ಕದಲ್ಲೇ ಮಲ್ಕೋಬೇಕು ಅಂತ. ನೋಡು, ಸುಖವಾಗಿ ನಿದ್ದೆ ಮಾಡ್ಬೇಕು ಅಂದ್ರೆ ದೂರ ದೂರ ಮಲ್ಕೋಬೇಕು. ಹೋಗಲ್ಲ, ಗೋ ಗೋ ಗೋ. ಪಾಪ ಪ್ಲೀಸ್, ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ ನಿಂಗೆ? ಕಳ್ಳ, ಒಟ್ನಲ್ಲಿ ದಿನ ಒಂದಲ್ಲ ಒಂದ್ ಪ್ಲಾನ್ ಹಾಕಿ ನನ್ನ ಪಕ್ಕದಲ್ಲೇ ಮಲ್ಕೋತಾ ಇದೀಯ, ಬಾ ಮಲ್ಕೋ. ಪಾಪ, ನಮ್ ಫ್ರೆಂಡ್ ಅಮ್ಮ ತಾಯಿ ದಿನ ಅವನ್ಗೆ ಸ್ಕೂಲ್ಗೆ ಊಟ ತಂಬರ್ತಾರೆ, ಒಂದೊಂದ್ ಎತ್ತು ತಿನ್ಸ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಎಲ್ಲಾ ತಾಯಂದ್ರು ಹಾಗೆ ಮಾಡ್ತಾರೆ, ತಮ್ ತಮ್ಮ ಮಗುನ ತುಂಬಾ ಪ್ರೀತಿಸ್ತಾರೆ. ಅಪ್ಪ, ನನ್ ತಾಯಿ ಹಾಗೆ ಪ್ರೀತಿಸ್ತಾ ಇಲ್ಲ. ಅದಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇಲ್ಲ. ಅಪ್ಪ, ನೀ ತುಂಬಾ ಕೆಟ್ಟಪ್ಪ. ಅದ್ಯಾಕಪ್ಪ ಇದ್ದಕ್ಕಿದ್ದಾಗೆ? ಮತ್ತೆ ಅಮ್ಮನ್ ಫೋಟೋ ಯಾರು ಮನೇಲಿ ಇಟ್ಟಿಲ್ಲ, ಅಮ್ಮ ಆಯ್ದಳೆ ಅಂತ ಕೂಡ ಜ್ಞಾಪನ ಕೊಡ್ತಾ ಇಲ್ಲ. ಅದು ನಂದೇ ತಪ್ಪು. ಸಾರಿ. ಏನ ಸಾರಿ? ಅಪ್ಪ ಅಪ್ಪ ಅಪ್ಪ, ಅಮ್ಮ ನೀನು ತುಂಬಾ ಪ್ರೀತಿಸ್ತಿದ್ಯಾ. ಹಾಗಾದ್ರೆ ಅಮ್ಮಂದ ಯಾವ್ದಾನ ವಿಷಯ ಹೇಳಪ್ಪ, ಕೇಳಕ್ ತುಂಬಾ ಆಸೆ ಆಗ್ತಾ ಇದೆ. ಯಾವ್ದನ್ ಹೇಳಿ ಅಪ್ಪ, ಎಲ್ಲಿನ ಶುರು ಮಾಡ್ಲಿ? ಮದುವೆಯಿಂದ. ನಮ್ಮಿಬ್ರು ಮದುವೆ ನಂಬಕ್ಕಾಗ್ದಿರೋ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ ನಡೆಯಿತು. ನಿಮ್ಮ ಬ್ಯಾಂಡ್ನ ಇನ್ನು ವರನ್ ಕಡೆಯವರ ಬಂದಿಲ್ಲ, ಆಗಲೇ ಶುರು ಹೊಚ್ಕೊಂಡ್ಬಿಟ್ರು ಬ್ಯಾಂಡ್ನ. ನಮಸ್ಕಾರ. ಓಹೋ, ಬನ್ನಿ ಮಿಸ್ಟರ್ ಗೋಪಾಲ್. ಅಲ್ಲ, ಮದುವೆಗೆ ಯಾಕೆ ಇಷ್ಟೊಂದು ಬರೋದು ತಡ? ಜಮೀನ್ದಾರೆ, ಇವನ ಸ್ನೇಹಿತ ವಿಜಯ್ ಅಂತ. ನಮಸ್ಕಾರ. ಕರ್ನಾಟಕ ಬಾಕ್ಸಿಂಗ್ ಚಾಂಪಿಯನ್. ನಮಸ್ಕಾರ, ಐ ಆಮ್ ವೆರಿ ಗ್ಲಾಡ್ ಟು ಮೀಟ್ ಯು. ನಿಮ್ಗೆ ನೋಡಿ ಬಹಳ ಸಂತೋಷ. ಯಾಕೆ ಅಂದ್ರೆ ವರನ್ ಕಡೆಯವರು ಯಾರು ತರಲೆ ಗಿರಲೆ ಮಾಡ್ತಾನೆ, ದೋಷ ದೋಷ ಮಾಡ್ತಾರೆ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಜಮೀನ್ದಾರೆ, ಜಮೀನ್ದಾರೆ, ವರಾನು ಬಂದಿಲ್ಲ, ಪುರೋಹಿತರು ಬಂದಿಲ್ಲ. ವರಾನು ಬಂದಿಲ್ಲ, ಪುರೋಹಿತರು ಬಂದಿಲ್ವೆ? ಅಯ್ಯೋ ಅಯ್ಯೋ, ಮುಹೂರ್ತ ಟೈಮ್ ಮಿಂಚ್ ಹೋಗ್ತಾ ಇದೆಯಲ್ವಯ್ಯ. ಹೋಗ್ರಯ್ಯ, ಯಾರಾದ್ರೂ ಹೋಗಿ ಪುರೋಹಿತನ ವಿಚಾರಿಸಿ ಹೋಗಿ. ಗೋಪಾಲ್, ಯಾವ್ರು ಜಮೀನ್ದಾರಯ್ಯ? ಅವ್ರಿಗೆ ಒಂದ್ ಇಂಚು ಜಮೀನ್ ಇಲ್ಲ ಕಣ. ತಲತಲ ಅಂತರದಿಂದ ಬಂದ ಜಮೀನ್ದಾರನ ಪಟ್ಟ ಮಾತ್ರ ಪಟ್ಟ ಹಿಡ್ಕೊಂಡ್ ಕೂತ್ಬಿಟ್ಟಿದ್ದಾರೆ. ಬಡವ, ಬಹಳ ಒಳ್ಳೆ ಮಂಚ. ಮದುವೆ ಆಗೋ ಹುಡುಗಿ ತಂದೆನಾ? ಅಲ್ಲ ಕಣೋ, ಚಿಕ್ಕಪ್ಪ. ಮದುವೆ ಆಗೋ ಹುಡುಗಿ ಅನಾಥೆ, ಚಿಕ್ಕ ವಯಸ್ಸಿನಿಂದ ಇವರೇ ಬೆಳೆಸಿದ್ದಾರೆ.
ಈ ಮದುವೆ ವ್ಯವಸ್ಥೆ ಕೂಡ ಅವರೇ ಮಾಡಿರೋದು. ಹುಡುಗಿ ಮಾತ್ರ ಬಂಗಾರ ಕಣಿಯ, ಅಷ್ಟೇ ಅಲ್ಲ ಬಹಳ ಒಳ್ಳೆ ಸಂಗೀತಗಾರರು ಕೂಡ. ಹೌದಾ? ಹ್ಮ್. ಬನ್ನಿ ಬನ್ನಿ ಬನ್ನಿ, ನಮ್ಮ ಪುರೋಹಿತರಿಗಿಂತ ನೀವು ಎಷ್ಟೋ ವಾಸಿ. ಕರೆಕ್ಟ್ ಟೈಮ್ ಬಂದ್ಬಿಟ್ರಿ, ಕೂತ್ಕೊಳ್ಳಿ ಅಂದ್ರೆ. ಹ್ಮ್, ಕೂತ್ಕೊಳ್ಳಿ. ಏನ್ರಯ್ಯ ಅದ್ ನೋಡ್ತಾ ನಿಂತ್ಕೊಂಡ್ಬಿಟ್ರಿ? ಪಾರ್ಸಯ್ಯ ಬ್ಯಾಣ್ಣ ಅಂದ್ರೆ ಒಂದು ನಿಮಿಷ ಬಂದೆ. ಯಾಕ್ರಯ್ಯ ನಿಲ್ಲಿಸ್ಬಿಟ್ರಿ ವಾದ್ಯನ? ಏನಾಯ್ತು? ನಮ್ ಹುಡುಗ ಕಂಟ್ರೋಲ್ ತಪ್ಪೋಗ್ತಾ ಇದ್ದಾನೆ. ಪರವಾಗಿಲ್ಲ ಬಿಡಿ ರಾಯರೇ, ಇವತ್ತೇ ಹುಡುಗನ ಜೀವನದಲ್ಲಿ ಸುದೀನ ಖುಷಿ ತಗೋತಿದ್ದಾನೆ, ತಗೊಳ್ಳಿ ಬಿಡಿ, ಅನುಭವಿಸ್ಲಿ. ಒಂದು ನಿಮಿಷ ಬಂದ್ಬಿಟ್ಟೆ.